ಲಕ್ಷ್ಮೇಶ್ವರ ನಗರದ ಮುನಿಯನ ತಂಡ ಹತ್ತಿರ ಬರುವ ಚನ್ನಪ್ಪ ಜಗಲಿ ಇವರ ತೋಟದಲ್ಲಿ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ ನಿಂದ ತೋಟಕ್ಕೆ ಬೆಂಕಿ ಹತ್ತಿ 1-1.5 ಎಕರೆ ಬೆಳೆದಿರುವ ತೆಂಗು, ನೇರಳೆ, ಪೇರಲ ಸಸಿಗಳು ಸುಟ್ಟು ನಾಶವಾಗಿವೆ. ತೋಟದಲ್ಲಿ ಬಂದಿರುವ ವಿದ್ಯುತ್ ತಂತಿಗಳಿಗೆ ತೆಂಗಿನ ಗರಿಗಳು ತಗುಲಿ ಬೆಂಕಿ ಕಾಣಿಸಿಕೊಂಡು ಅವಘಡ ಸಂಭವಿಸಿದೆ. ಈ ಕುರಿತು ರೈತರಾದ ಚನ್ನಪ್ಪ ಜಗಲಿ ಅವರು ಮಾತನಾಡಿ, ರೈತರು ಮುನ್ನೆಚ್ಚರಿಕೆ ಕ್ರಮವನ್ನು ವಹಿಸಬೇಕೆಂದು ಹೇಳಿದರು. ನಿನ್ನೆ ಮಧ್ಯಾಹ್ನ ಸುಮಾರು 1 ಗಂಟೆ ಸುಮಾರಿಗೆ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಅಂದರೆ ತೆಂಗಿನ ಗರಿ ತಂತಿಗೆ ತೆರೆದು ಅಲ್ಲಿ ಉತ್ಪತ್ತಿಯಾಗಿ ಈ ಒಂದು ಕಳೆದ ಮಳೆಗಾಲದಲ್ಲಿ ಅತಿ ಹೆಚ್ಚು ಮಳೆಯಾಗಿ ಹೆಚ್ಚು ಹುಲ್ಲು ಬೆಳೆದ್ರಿಂದ ಅದರಿಂದ ಬೆಂಕಿ ಹೆತ್ತಿ ತೋಟದಲ್ಲಿ ಸುಮಾರು 1-1.5 ಎಕರೆದಷ್ಟು ತೆಂಗು, ನೇರಲ, ಪೇರ್ಲ ಹೀಗೆ ಹಲವಾರು ಸಸ್ಯಗಳಿಗೆ ಹಲವಾರು ನಮ್ಮ ಈ ಪ್ಲ್ಯಾಂಟೇಷನ್ ಸಸ್ಯಗಳು ಹಾಳಾಗಿದ್ದು ಇದರಿಂದ ಇವತ್ತು ರೈತರು ನಾವು ಎಚ್ಚರ ಕೆ ಬಿ ಅವರು ಅಥವಾ ಶಾರ್ಟ್ ಸರ್ಕ್ಯೂಟ್ ಆಗೋದ್ರಿಂದ ಏನು ಇದೆಯಲ್ಲ ಏನು ಅದಕ್ಕೆ ಪರಿಹಾರ ಅಲ್ಲ. ಆದರೆ ಇವತ್ತು ನಾವು ರೈತರು ಏನಿದೀವಲ್ಲ, ಇವತ್ತು ರೈತರು ನಾವು ಹುಷಾರಿಂದ ಇರಬೇಕು. ಯಾವತ್ತೂ ನಾವು ರೈತರು ಜಾಗೃತರಾಗಿದ್ದರೆ ಇದರಿಂದ ಒಳ್ಳೆಯದು. ಈಗ ನನ್ನಂಗೆ ದುರಂತಗಳು ಮತ್ತೆ ನಿಮ್ಗೆ ಸಂಭವಿಸಬಾರ್ದು ಅಂತ ನಾನು ಮುನ್ನೆಚ್ಚರಿಕೆ ಕ್ರಮವಾಗಿ ಎಲ್ಲ ರೈತರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.